ಹಾಯ್ ಫ್ರೆಂಡ್ಸ್, ವಿಚಾರವಾದಿ ಗೌರಿ ಲಂಕೇಶ್ ಬಗ್ಗೆ ನಿಮಗೆಷ್ಟು ಗೊತ್ತು? ಇವರ ಜೀವನದ ಕತೆ ಏನು? ಇವರ ಪತಿ ಇವರಿಂದ ದೂರವಾಗಿದ್ದು ಯಾಕೆ? ತಮ್ಮ ಇಂದ್ರಜಿತ್ಗೆ ಗೌರಿ ಲಂಕೇಶ್ ಕಂಡ್ರೆ ಯಾಕೆ ಆಗ್ತಿರಲಿಲ್ಲ? ಇಬ್ಬರ ನಡುವೆ ಜಗಳ ನಡೆದಿದ್ದು ಯಾಕೆ? ಇವರ ಮೇಲೆ ಕೇಸ್ಗಳು ದಾಖಲಾಗಿದ್ದು ಯಾಕೆ? ಎಲ್ಲವನ್ನೂ ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಆಗಿ ಪಕ್ಕದ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡಿ. ಗೌರಿ ಲಂಕೇಶ್ ಜನನ ಮತ್ತು ಬಾಲ್ಯ. ಗೌರಿ ಲಂಕೇಶ್ 1962 ರ ಜನವರಿ 29 ರಂದು ಬೆಂಗಳೂರಿನಲ್ಲಿ ಲಿಂಗಾಯತ ಸಮುದಾಯದಲ್ಲಿ ಜನಿಸಿದ್ರು. ಇವರ ತಂದೆ ಪಿ ಲಂಕೇಶ್ ಫೇಮಸ್ ಪತ್ರಕರ್ತ ಆಗಿದ್ರು. ಲಂಕೇಶ್ ಪತ್ರಿಕೆ ಅನ್ನೋ ಫೇಮಸ್ ಟ್ಯಾಬ್ಲೈಡ್ ನಡೆಸ್ತಿದ್ರು. ಗೌರಿ ಲಂಕೇಶ್ಗೆ ಕವಿತಾ ಮತ್ತು ಇಂದ್ರಜಿತ್ ಅನ್ನೋ ಸಹೋದರಿ ಸಹೋದರ ಇದ್ರು. ಗೌರಿ ಲಂಕೇಶ್ ತಮ್ಮ ಆರಂಭಿಕ ದಿನಗಳನ್ನು ಶಿವಮೊಗ್ಗದಲ್ಲಿ ಕಳೆದ್ರು. ನಂತರ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಇಂಗ್ಲಿಷ್ ಲಿಟ್ರೇಚರ್ನಲ್ಲಿ ಎಂಎ ಮುಗಿಸಿದ್ರು. ಇವರು ಡಾಕ್ಟರ್ ಆಗಬೇಕು ಅಂತ ಕನಸು ಕಂಡಿದ್ರು. ಆದರೆ ನಂತರದಲ್ಲಿ ದೆಹಲಿಯ ಇನ್ಸ್ಟಿಟ್ಯೂಟ್ ಆಫ್ ಮಾಸ್ ಕಮ್ಯುನಿಕೇಶನ್ಸ್ನಲ್ಲಿ ಜರ್ನಲಿಸಂ ವಿಷಯದಲ್ಲಿ ಮಾಸ್ಟರ್ಸ್ ಮಾಡಿದ್ರು. ಪತ್ರಕರ್ತೆಯಾಗಿ ವೃತ್ತಿ ಜೀವನ ಮದುವೆ. ಜರ್ನಲಿಸಂ ಮುಗಿಸಿದ ಗೌರಿ ಲಂಕೇಶ್ ಪತ್ರಕರ್ತೆಯಾಗಿ ಮೊದಲಿಗೆ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಕೆಲಸ ಶುರು ಮಾಡಿದ್ರು. ಬೆಂಗಳೂರಿನಲ್ಲೇ ಇದ್ರು. ಆದರೆ ನಂತರದಲ್ಲಿ ಚಿದಾನಂದ ರಾಜಘಟ್ಟ ಅನ್ನೋರನ್ನ ಮದುವೆಯಾದ ಗೌರಿ ದೆಹಲಿಗೆ ಶಿಫ್ಟ್ ಆದ್ರು. ಆದರೆ 5 ವರ್ಷಗಳ ಬಳಿಕ ಚಿದಾನಂದ್ ಗೌರಿಗೆ ಡಿವೋರ್ಸ್ ನೀಡಿದ್ರು. ಪತಿಯಿಂದ ದೂರವಾದ ಗೌರಿ ಲಂಕೇಶ್ ಮತ್ತೆ ಬೆಂಗಳೂರಿಗೆ ವಾಪಸ್ ಬಂದ್ರು. ಸಂಡೇ ಅನ್ನೋ ವಾರಪತ್ರಿಕೆಯಲ್ಲಿ 9 ವರ್ಷಗಳ ಕಾಲ ಕೆಲಸ ಮಾಡಿದ್ರು. ನಂತರದಲ್ಲಿ ತೆಲುಗು ಭಾಷೆಯ ಈನಾಡು ಅನ್ನೋ ಟಿವಿ ಚಾನೆಲ್ನಲ್ಲಿ ದೆಹಲಿಯಲ್ಲಿ ಕೆಲಸ ಮಾಡಿದ್ರು. ಇದರ ನಡುವೆ 2000ನೇ ಇಸವಿಯಲ್ಲಿ ಗೌರಿ ಲಂಕೇಶ್ ತಂದೆ ಪಿ ಲಂಕೇಶ್ ವಿಧಿವಶರಾದ್ರು. ಆಗಾಗಲೇ ಗೌರಿ ಲಂಕೇಶ್ ಪತ್ರಿಕೋದ್ಯಮ ಕ್ಷೇತ್ರಕ್ಕೆ ಬಂದು 16 ವರ್ಷ ಕಳೆದಿತ್ತು. ಲಂಕೇಶ್ ಪತ್ರಿಕೆ ಬಂದ್ ಮಾಡಲು ನಿರ್ಧಾರ. ಲಂಕೇಶ್ ಪತ್ರಿಕೆ ಪೇಪರ್ ಪಬ್ಲಿಷ್ ಮಾಡ್ತಿದ್ದು ಮಣಿ ಅನ್ನೋ ವ್ಯಕ್ತಿ. ತಂದೆ ನಿಧನದ ಬಳಿಕ ಗೌರಿ ಲಂಕೇಶ್ ಮತ್ತು ಇಂದ್ರಜಿತ್ ಮಣಿ ಬಳಿ ಬಂದ್ರು. ಲಂಕೇಶ್ ಪತ್ರಿಕೆ ಪೇಪರ್ ಅನ್ನು ಕಂಪ್ಲೀಟ್ ಆಗಿ ಬಂದ್ ಮಾಡ್ಬಿಡೋಣ ಅಂತ ಹೇಳಿದ್ರು. ಆದ್ರೆ ಅದಕ್ಕೆ ಮಣಿ ವಿರೋಧ ವ್ಯಕ್ತಪಡಿಸಿದ್ರು. ಜೊತೆಗೆ ಪತ್ರಿಕೆ ಕಂಟಿನ್ಯೂ ಮಾಡುವಂತೆ ಗೌರಿ ಮತ್ತು ಇಂದ್ರಜಿತ್ ರನ್ನ ಮನವೊಲಿಸಿದ್ರು. ನಂತರ ಗೌರಿ ಲಂಕೇಶ್ ಪತ್ರಿಕೆಯ ಎಡಿಟರ್ ಆದ್ರು. ಇಂದ್ರಜಿತ್ ಪಬ್ಲಿಕೇಶನ್ ಮತ್ತು ಬಿಸ್ನೆಸ್ ನೋಡಿಕೊಂಡ್ರು. 1 ವರ್ಷ ಎಲ್ಲಾ ಚೆನ್ನಾಗಿತ್ತು. ಆದ್ರೆ ನಂತರ ಇಂದ್ರಜಿತ್ ಮತ್ತು ಗೌರಿ ಲಂಕೇಶ್ ನಡುವೆ ಭಿನ್ನಾಭಿಪ್ರಾಯ ಶುರುವಾಯ್ತು. ನಕ್ಸಲೈಟ್ ಕುರಿತ ಲೇಖನ ವಿವಾದ. ಗೌರಿ ಮತ್ತು ಇಂದ್ರಜಿತ್ ಐಡಿಯಾಲಜಿಗಳು ಬೇರೆಯಾಗಿದ್ವು. ಹೀಗಾಗಿ ಇಬ್ಬರ ನಡುವೆ ಕಿರಿಕ್ ಮುಂದುವರೆದುಕೊಂಡು ಹೋಯ್ತು. ಆದ್ರೆ 2005ರಲ್ಲಿ ಅದು ರೋಡಿಗೆ ಬಂತು. ಪೊಲೀಸರ ಮೇಲೆ ನಕ್ಸಲೈಟ್ ದಾಳಿಗೆ ಸಂಬಂಧಿಸಿದಂತೆ ಒಂದು ವರದಿ ಪ್ರಕಟವಾಗಿತ್ತು. ಆ ವರದಿಗೆ ಗೌರಿಯ ಗ್ರೀನ್ ಸಿಗ್ನಲ್ ಇತ್ತು. ಆದ್ರೆ ಆ ವರದಿ ನಕ್ಸಲೈಟ್ ಪರವಾಗಿ ಇದೆ ಅಂತ ಆರೋಪಿಸಿದ ಇಂದ್ರಜಿತ್ ಅದನ್ನ ವಾಪಸ್ ತಗೊಂಡ್ರು. ಜೊತೆಗೆ ಗೌರಿ ಲಂಕೇಶ್ ವಿರುದ್ಧ ಪಬ್ಲಿಕೇಶನ್ ಆಫೀಸ್ನ ಕಂಪ್ಯೂಟರ್, ಪ್ರಿಂಟರ್, ಸ್ಕ್ಯಾನರ್ ಕದ್ದಿದ್ದಾರೆ ಅನ್ನೋ ಕೇಸ್ ದಾಖಲಿಸಿದ್ರು. ಅದಕ್ಕೆ ಕೌಂಟರ್ ಆಗಿ ಗೌರಿ ಲಂಕೇಶ್ ಕೂಡ ಇಂದ್ರಜಿತ್ ನನಗೆ ರಿವಾಲ್ವರ್ ಹಿಡಿದು ಹೆದರಿಸಿದ್ದಾನೆ ಅಂತ ದೂರು ಕೊಟ್ರು. ಇದೇ ವೇಳೆ ಪ್ರೆಸ್ ಮೀಟ್ ಮಾಡಿದ ಇಂದ್ರಜಿತ್ ಗೌರಿ ಪೇಪರ್ನಲ್ಲಿ ನಕ್ಸಲಿಸಂ ಅನ್ನು ಪ್ರಮೋಟ್ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ರು. ಅದೇ ರೀತಿ ಗೌರಿ ಕೂಡ ಪ್ರೆಸ್ ಮೀಟ್ ನಡೆಸಿ ನನ್ನ ಸಾಮಾಜಿಕ ಕಾರ್ಯಗಳಿಗೆ ಇಂದ್ರಜಿತ್ ಅಡ್ಡಿಪಡಿಸುತ್ತಿದ್ದಾನೆ ಅಂತ ಕಿಡಿಕಾರಿದ್ರು. ಹೊಸ ಪತ್ರಿಕೆ ಹೊಟ್ಟು ಹಾಕಿದ ಗೌರಿ. ವಿವಾದಗಳ ಸುತ್ತಲೇ ಇತ್ತು ಜೀವನ. ತಮ್ಮನ ಜೊತೆಗಿನ ಕಿರಿಕ್ ಬಳಿಕ ಗೌರಿ ತಮ್ಮದೇ ಹೆಸರಿನಲ್ಲಿ ಅಂದ್ರೆ ಗೌರಿ ಲಂಕೇಶ್ ಪತ್ರಿಕೆ ಅನ್ನೋ ಪೇಪರ್ ಶುರು ಮಾಡಿದ್ರು. ಅದರಲ್ಲಿ ನಿರಂತರವಾಗಿ ಎಡಪಂಥೀಯ ಚಿಂತನೆಗಳನ್ನ ಪ್ರತಿಪಾದಿಸಿದ್ರು. ಹಿಂದುತ್ವ ರಾಜಕೀಯವನ್ನ ಕಟುವಾಗಿ ಟೀಕಿಸಿದ್ರು. 2003ರಲ್ಲಿ ಬಾಬಾ ಬುಡನ್ಗಿರಿ ಅಂದ್ರೆ ದತ್ತಪೀಠ ವಿವಾದ ಆದಾಗ ಗೌರಿ ಸಂಘ ಪರಿವಾರದ ವಿರುದ್ಧ ನಿಂತ್ರು. 2012ರಲ್ಲಿ ಮಂಗಳೂರಿನಲ್ಲಿ ಕೋಮುವಾದಿ ಸಂಘಟನೆಗಳನ್ನು ಬ್ಯಾನ್ ಮಾಡಬೇಕು ಅಂತ ಪ್ರೊಟೆಸ್ಟ್ ನಲ್ಲಿ ಭಾಗಿಯಾದ್ರು. ಆಗ ಹಿಂದೂ ಅನ್ನೋದು ಧರ್ಮವೇ ಅಲ್ಲ, ಅದೊಂದು ಸಂಸ್ಕೃತಿ. ಅದರಲ್ಲಿ ಮಹಿಳೆಯರನ್ನು ಸೆಕೆಂಡ್ ಕ್ಲಾಸ್ ಜೀವಿಗಳಂತೆ ಕಾಣಲಾಗುತ್ತೆ ಅಂತ ಹೇಳಿಕೆ ಕೊಟ್ಟಿದ್ರು. ಇದಕ್ಕೆ ವಿರೋಧ ಕೂಡ ವ್ಯಕ್ತವಾಗಿತ್ತು. ಲಿಂಗಾಯತ ಒಂದು ಧರ್ಮ, ಇದಕ್ಕೆ ಅಲ್ಪಸಂಖ್ಯಾತ ಧರ್ಮದ ಸ್ಟೇಟಸ್ ನೀಡಬೇಕು ಅಂತ ಒತ್ತಾಯಿಸಿದ್ರು. ದೌರ್ಜನ್ಯಕ್ಕೆ ಒಳಗಾದ ಸಮುದಾಯದವರಿಗಾಗಿ ಕೋಮು ಸೌಹಾರ್ದ ವೇದಿಕೆ ಸ್ಥಾಪಿಸಿದ್ರು. ಡಿಕೆ ಶಿವಕುಮಾರ್ ವಿರುದ್ಧವೂ ಬರೆದಿದ್ದರು. ಜಾತಿ ಪದ್ಧತಿಯ ಕಡು ವಿರೋಧಿ ಈ ಗೌರಿ. ಎಸ್ಎಂ ಕೃಷ್ಣ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದ ಡಿಕೆ ಶಿವಕುಮಾರ್ ವಿರುದ್ಧವೂ ಹಲವು ವರದಿಗಳನ್ನ ಗೌರಿ ಪ್ರಕಟಿಸಿದ್ರು. ಗೌರಿ ಬಿಜೆಪಿಯನ್ನು ತುಂಬ
ತುಂಬಾ ತುಂಬಾ ವಿರೋಧಿಸುತ್ತಿದ್ರು ಎಷ್ಟರ ಮಟ್ಟಿಗೆ ಅಂದ್ರೆ 2014 ರಲ್ಲಿ ಪ್ರಕಾಶ್ ಬೆಳವಾಡಿ ಬಿಜೆಪಿಯ ಮಾಧ್ಯಮ ಸಲಹೆಗಾರರಾದಾಗ ಅವರ ಜೊತೆಗಿನ 35 ವರ್ಷಗಳ ಸ್ನೇಹ ಕಟ್ ಮಾಡ್ಕೊಂಡ್ರು 2014 ರಲ್ಲಿ ಸಿದ್ದರಾಮಯ್ಯ ಸರ್ಕಾರ ನಕ್ಸಲೈಟ್ ಗಳನ್ನ ಮನವೊಲಿಸಿ ಸರೆಂಡರ್ ಮಾಡಿಸಲು ಒಂದು ತಂಡ ರಚಿಸಿತು ಅದರಲ್ಲಿ ಗೌರಿ ಲಂಕೇಶ್ ರನ್ನು ಕೂಡ ಸೇರಿಸಲಾಯಿತು ಗೌರಿ ಮೊದಲೇ ನಕ್ಸಲೈಟ್ ಪರವಾಗಿದ್ದಾರೆ ಹೀಗಾಗಿ ಅವರನ್ನು ತಂಡದಿಂದ ತೆಗೆದು ಹಾಕಬೇಕು ಅಂತ ಬಿಜೆಪಿ ಒತ್ತಾಯಿಸಿತು ಆದರೆ ಸಿದ್ದರಾಮಯ್ಯ ಸರ್ಕಾರ ಬಿಜೆಪಿಯ ವಿರೋಧಕ್ಕೆ ಕ್ಯಾರೆ ಎನ್ನಲಿಲ್ಲ ಇವರು ಜಾತಿ ಪದ್ಧತಿಯನ್ನು ಕೂಡ ಕಟುವಾಗಿ ಟೀಕಿಸುತ್ತಿದ್ರು ಮಾನಹಾನಿ ಕೇಸ್ನಲ್ಲಿ ಜೈಲು ಪಾಲು 2008 ರಲ್ಲಿ ಗೌರಿ ಲಂಕೇಶ್ ಬಿಜೆಪಿ ವಿರುದ್ಧ ದರೋಡೆಗಿಳಿದ ಬಿಜೆಪಿ ಅನ್ನೋ ಒಂದು ಸ್ಟೋರಿ ಮಾಡಿದ್ರು ಇದರಲ್ಲಿ ಪ್ರಹ್ಲಾದ್ ಜೋಶಿ ಸೇರಿದಂತೆ ಹಲವರನ್ನ ಟೀಕಿಸಲಾಗಿತ್ತು ಆದರೆ ಪ್ರಹ್ಲಾದ್ ಜೋಶಿ ಮತ್ತು ಉಮೇಶ್ ದುಶಿ ಅನ್ನೋರು ಗೌರಿ ವಿರುದ್ಧ ಮಾನಹಾನಿ ಕೇಸ್ ದಾಖಲಿಸಿದ್ರು 2016 ರಲ್ಲಿ ಗೌರಿ ಲಂಕೇಶ್ ಮಾನಹಾನಿ ಕೇಸ್ನಲ್ಲಿ ಅಪರಾಧಿ ಅಂತ ತೀರ್ಪು ಹೊರಬಿತ್ತು 10,000 ದಂಡ ಮತ್ತು 6 ತಿಂಗಳು ಜೈಲು ಶಿಕ್ಷೆ ವಿಧಿಸಿತು ಆದರೆ ಅದೇ ಟೈಮ್ಗೆ ಜಾಮೀನು ಸಿಕ್ಕಿ ಜೈಲುವಾಸದಿಂದ ತಪ್ಪಿಸಿಕೊಂಡ್ರು 2017 ಸೆಪ್ಟೆಂಬರ್ 5 ಗೌರಿಯ ಭಯಾನಕ ಸಾವು ಆರ್ಎಸ್ಎಸ್ ಹಿಂದುತ್ವ ಬಿಜೆಪಿ ಹೀಗೆ ಎಲ್ಲರ ವಿರುದ್ಧವೂ ಗೌರಿ ಹೀನಾಮಾನವಾಗಿ ಟೀಕಿಸುತ್ತಾ ಬಂದಿದ್ರು ಆರ್ಎಸ್ಎಸ್ ಮುಖ್ಯಸ್ಥ ಕೆಎಸ್ ಸುದರ್ಶನ್ ರನ್ನು ಏಕವಚನದಲ್ಲಿ ಟೀಕಿಸಿದ್ರು ಮೋದಿಯನ್ನು ಕೂಡ ದೊಡ್ಡ ಮಟ್ಟದಲ್ಲಿ ಟೀಕಿಸಿದ್ದವರು ಈ ಗೌರಿ ಲಂಕೇಶ್ ಹೀಗೆ ಎಲ್ಲಾ ಕಡೆಯಿಂದಲೂ ದೊಡ್ಡ ಮಟ್ಟದ ವಿರೋಧ ಕಟ್ಟಿಕೊಂಡಿದ್ರು ಅವತ್ತು 2017 ಸೆಪ್ಟೆಂಬರ್ 5 ಗೌರಿ ಲಂಕೇಶ್ ಎಂದಿನಂತೆ ಕಚೇರಿಯಿಂದ ಬೆಂಗಳೂರಿನಲ್ಲೇ ಇರೋ ಮನೆಗೆ ಬಂದ್ರು ಗಂಟೆ ರಾತ್ರಿ 8 ಆಗಿತ್ತು ಮನೆ ಗೇಟ್ ತೆಗೆಯಲು ಅಂತ ಕಾರ್ ಇಳಿದಿದ್ರು ಅಷ್ಟೇ ಆಗ ಬೈಕಿನಲ್ಲಿ ಬಂದ ದುಷ್ಕರ್ಮಿಗಳು 7 ಗುಂಡು ಹಾರಿಸಿಬಿಟ್ರು ನಂತರ ಬೈಕಿನಲ್ಲಿ ಪರಾರಿಯಾದ್ರು ಗೌರಿ ಲಂಕೇಶ್ ಅಲ್ಲೇ ವಿಧಿವಶರಾದ್ರು ಈ ಹತ್ಯೆಗೆ ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ವಿರೋಧ ವ್ಯಕ್ತವಾಯಿತು ಕೆಲ ನಾಯಕರು ಬಾಯಿಗೆ ಬಂದಂತೆ ಮಾತನಾಡಿ ಟೀಕೆಗೂ ಒಳಗಾದ್ರು ಗೌರಿಯ ಅಂತಿಮ ದರ್ಶನಕ್ಕೆ ಸುಮಾರು 25,000 ಜನ ಬಂದಿದ್ರು ಸಕಲ ಸರ್ಕಾರಿ ಗೌರವಗಳೊಂದಿಗೆ ಗೌರಿ ಲಂಕೇಶ್ ಅಂತ್ಯ ಸಂಸ್ಕಾರ ನೆರವೇರಿಸಲಾಯಿತು ಲಿಂಗಾಯತ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನ ನೆರವೇರಿಸಲಾಯಿತು ಗುಂಡು ಹಾರಿಸಿದವನಿಗೆ ಗೌರಿ ಗೊತ್ತಿರಲಿಲ್ಲ ಗೌರಿ ಹತ್ಯೆ ಇಡೀ ಬೆಂಗಳೂರನ್ನೇ ನಡುಗಿಸಿತ್ತು ಬಿಬಿಸಿ ನ್ಯೂಯಾರ್ಕ್ ಟೈಮ್ಸ್ ನಂತ ಅಂತಾರಾಷ್ಟ್ರೀಯ ಪತ್ರಿಕೆಗಳಲ್ಲೂ ಈ ಸುದ್ದಿ ಪ್ರಕಟವಾಗಿತ್ತು ಹೀಗಾಗಿ ಕೂಡಲೇ ಹೈ ಲೆವೆಲ್ ಇನ್ವೆಸ್ಟಿಗೇಷನ್ ಶುರುವಾಯಿತು ಹಂತಕರ ಬಗ್ಗೆ ಯಾರಾದರೂ ಇನ್ಫಾರ್ಮೇಶನ್ ಕೊಟ್ರೆ 10,00,000 ರೂಪಾಯಿ ರಿವಾರ್ಡ್ ಕೊಡ್ತೀವಿ ಅಂತ ಕೂಡ ಸರ್ಕಾರ ಅನೌನ್ಸ್ ಮಾಡ್ತು 2018 ಎಸ್ಐಟಿ ತಂಡ ಇಬ್ಬರು ಶಂಕಿತರನ್ನ ಅರೆಸ್ಟ್ ಮಾಡಿದ್ರು ಪರಶುರಾಮ್ ವಾಗ್ಮೋರೆ ಅನ್ನೋನು ತಾನು ಹತ್ಯೆ ಮಾಡಿದ್ದು ನಿಜ ಅಂತ ಒಪ್ಪಿಕೊಂಡ ಧರ್ಮ ಉಳಿಸೋಕೆ ಹೀಗ್ ಮಾಡ್ದೆ ಗೌರಿ ಯಾರಂತಾನೆ ನಂಗೆ ಗೊತ್ತಿರಲಿಲ್ಲ ಅಂತ ಒಪ್ಕೊಂಡ ಏಕಾಂಗಿಯಾಗಿಯೇ ಬದುಕಿದ ಗೌರಿ ಗೌರಿ ಲಂಕೇಶ್ ಪತಿ ಚಿದಾನಂದ ರಾಜಘಟ್ಟ ಅವರ ಜೊತೆ ಡಿವೋರ್ಸ್ ಆದ ಬಳಿಕ ಮತ್ತೆ ಮದುವೆ ಆಗ್ಲಿಲ್ಲ ಒಂಟಿಯಾಗಿಯೇ ತಮ್ಮ ಜೀವನ ಕಳೆದ್ರು ಇವರಿಗೆ ಮಕ್ಕಳು ಇರಲಿಲ್ಲ ಹೀಗಾಗಿ ಇವರು ಸಾಮಾಜಿಕ ಹೋರಾಟಗಾರರು ಅಂತ ಕರೆದುಕೊಳ್ಳುವ ಜಿಗ್ನೇಶ್ ಮೆವಾನಿ ಕನ್ನಯ್ಯ ಕುಮಾರ್ ಉಮರ್ ಖಾಲಿದ್ ಶೆಹ್ಲಾ ರಶೀದ್ ಶೋರಾರನ್ನು ತಮ್ಮ ದತ್ತು ಪುತ್ರರು ಅಂತ ಕರೆದುಕೊಳ್ತಿದ್ರು ಇಂದ್ರಜಿತ್ ಈಗಲೂ ಲಂಕೇಶ್ ಪತ್ರಿಕೆ ಪಬ್ಲಿಷರ್ ಆಗಿದ್ದಾರೆ ಫ್ರೆಂಡ್ಸ್ ಇದು ಗೌರಿ ಲಂಕೇಶ್ ಜೀವನದ ಬಗ್ಗೆ ಮಾಹಿತಿ ನೀಡುವ ಪ್ರಯತ್ನ ಇವರು ಸಾವನ್ನಪ್ಪಿ 6 ವರ್ಷ ಕಳೆದೋಗಿದೆ ಆದರೂ ಇವರನ್ನು ಜನ ಮರ್ತಿಲ್ಲ ಇವರ ಹೆಸರಿನಲ್ಲಿ ಹಲವಾರು ಅಭಿಯಾನಗಳು ಕೂಡ ನಡೆದಿವೆ 2021 ಕೆನಡಾದ ಬುರ್ನಾಬಿ ಅನ್ನೋ ನಗರದಲ್ಲಿ ಗೌರಿ ಹತ್ಯೆಯ ದಿನವಾದ ಸೆಪ್ಟೆಂಬರ್ 5 ಗೌರಿ ಲಂಕೇಶ್ ಡೇ ಆಗಿ ಆಚರಿಸಲು ನಿರ್ಧರಿಸಲಾಯಿತು ಇವರ ಜೀವನದ ಬಗ್ಗೆ ನಿಮಗೇನನ್ಸುತ್ತೆ ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ ಅದೇ ರೀತಿ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಆಗಿ ಪಕ್ಕದ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡಿ ಧನ್ಯವಾದ